ಏನಂತ ಆಯ್ತು? ಭಾಳ ಏನಾಯ್ತು? ಕೋಲ್ಡ್ ಆಗೋಯ್ತು ನನಗೆ. ಅದಕ್ಕೆ ನಾ ಏನು ಮಾಡ್ತಾರೆ? ಅದು ಮೇಲೆ ಬಿತ್ತ ನಿನ್ನ ಮೇಲೆ. ಓ ಓ ಹೌದಾ? ಟಿಶ್ಯೂ ಏನಾದರೂ ಬೇಕಾ? ಏನು ಡಿಸಿ ಬೇಡ, ಹೇಳಿ. ಹಾಕು. ಅದಾ ಟಿಶ್ಯೂ ನಾನು ಹಾಕ್ಕೊಳ್ಳ. ಮಾಸ್ಕು ಆಂಟಿ ಆಂಟಿ ಪ್ರ್ಯಾಂಕ್ ವಿಡಿಯೋ ಯೂಟ್ಯೂಬ್ ಕಾಮಿಡಿ ಇದೆ. ಇಲ್ಲಿ ನೋಡಿ, ಇದೇನು ಇದು ನೋಡಿ, ಇದೇನು ನೀರು ಇಲ್ಲಿ ನೋಡಿ ಆಂಟಿ ಆಂಟಿ ನೋಡಿ. ಏನು ಅಂಕಲ್ ಚಳಿ ಚಳಿ ಜಾಸ್ತಿ. ಚಳಿ ಜಾಸ್ತಿ ಇದೆ. ಹೌದಾ? ಇಲ್ಲ, ಆ ಕಡೆ ಬಿಸಿಲಲ್ಲಿ ಹೋದರೆ ನನಗೆ ತುಂಬ ಇದಾಗ್ತಾ ಇದೆ. ಈ ಕಡೆ ಬಂದರೆ ಅಲ್ವಾ? ಏನಕ್ಕಲ್ಲ, ಚಳಿ ಜಾಸ್ತಿ ಇದೆ. ಹಾಂ ಕೋಲ್ಡ್ ಬಟ್ಟೆ ಕೊಡ್ಲಾ ತಗೊಳ್ಳಿ. ಓ ಹಿಂಗೆ ಇಟ್ಕೊಂಡು ಕೋಲ್ಡ್ ಆಯಿತು. ಸಾರಿ. ಬಟ್ಟೆ ಏನಾದ್ರು ಬೇಕಾ? ಬಟ್ಟೆ ಓಹೋ ನಿಮ್ಮ ಮೇಲೆ ಬಿತ್ತಾ? ओह मैं इधर आया था, ऐसा हो गया ऐसा। पूरा डाल दिया पोछूँ क्या? पोचिंग क्या नहीं, वो गलत ट्राई कर रहा था। अच्छा, एक्चुअली उधर प्रैंक वीडियो कर रहे थे यूट्यूब। ये स्प्रे पानी है ऐसा काय कर लो। ಇಲ್ಲೇ ಇದ್ದೀನಿ. ಯೂಟ್ಯೂಬ್ ಫ್ರ್ಯಾಂಕು. हे प्रभु हे हरि राम कृष्ण जगन्नाथ प्रेमानंद, ये क्या? ಯೂಟ್ಯೂಬ್ ಫ್ರ್ಯಾಂಕು. ಕ್ಯಾಮ್ರಾ ಅಲ್ಲಿದೆ, ಸ್ಪ್ರೇ ಇದು ಅಲ್ಲಿದೆ ಕ್ಯಾಮ್ರಾ ನೋಡಿ. ಯೂಟ್ಯೂಬು ಮಿಸ್ಟರ್ ನಂಬರ್ 1 ಕನ್ನಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮಳವಳ್ಳಿ ಮರ್ಯಾದೆಯಿಂದ ಹೋಗ್ತಾ ಇದ್ದವನ್ನ ಕರ್ಕೊಂಡು ಕೋಲ್ಡ್ ಆಂಟಿ, ಸಾರಿ ಆಂಟಿ, ಕೋಲ್ಡು. ಆ್ಯಕ್ಚುಲಿ ಇಲ್ಲಿ ನೋಡಿ ಆಂಟಿ, ಇದು ನೀರು ಅಲ್ಲಿ ಯೂಟ್ಯೂಬ್ ಪ್ರ್ಯಾಂಕ್ ಮಾಡ್ತಾ ಇರೋದು.
ಬರೋದು, ಕ್ಯಾಮ್ರಾ ಇದೆ ಅಲ್ಲಿ. ಹಾಯ್ ಅಂತ ಮಾಡು. ನೀರಿದು ಅಂದರೆ ಆಕ್ಷಿ ಅಂತ ಮಾಡಿದ್ರೆ ನೀವು ಆ ನೀರು ಬಿದ್ದರೆ ಏನು ರಿಯಾಕ್ಷನ್ ಕೊಡ್ತೀರಾ ಅಂತ. ಹಾಂ, ಅಲ್ಲಿ ಕ್ಯಾಮ್ರಾ ಇದೆ ಕಾರಲ್ಲಿ. ಇಲ್ಲಿ ಇಲ್ಲಿ ಅಂಕಲ್ ಕ್ಯಾಮ್ರಾ ಇಲ್ಲಿ ಕಾರಲ್ಲಿ, ಇಲ್ಲಿ ಇಲ್ಲಿ. ಅದು ನೀರಿದು ಸುಮ್ಮನೆ ನೀರಿದು. ನೀವು ಏನು ಅನ್ಕೊಂಬಿಟ್ರಿ? ಹೌದು, ಯೂಟ್ಯೂಬ್ ರ್ಯಾಂಕ್ ಹೆಂಗೆ ರಿಯಾಕ್ಷನ್ ಮಾಡ್ತೀರಾ ಅಂತ ಅದಕ್ಕೆ ಒಂದ್ಸತಿ ಹಾಯ್ ಮಾಡಿ. ಕೋಲ್ಡು ಇಲ್ಲ ಇಲ್ಲ. ನೋ ಐ ಡೋಂಟ್ ನೋ. ಆ್ಯಕ್ಚುಲಿ ಪ್ರ್ಯಾಂಕ್ ವಿಡಿಯೋ ಮಾಡಿ ವಾಟ್ರ್ ಪ್ರ್ಯಾಂಕ್ ವಿಡಿಯೋ. ಮಿಸ್ಟರ್ ನಂಬರ್ 1 ಕನ್ನಡ. ಕನ್ನಡ. ಓಕೆ ಸರಿ, ಸಾರಿ.